ಎಲ್ಲರಿಗೂ ನಮಸ್ಕಾರ. ನಾನು ಯಶಸ್ವಿ ಶೆಟ್ಟಿ. The road traffic has begun in Crimea bridge, said Sergio Axonova, the Moscow-backed leader of Crimea. ಹೌದು, ರಷ್ಯಾ ಮತ್ತೆ ಉಕ್ರೇನ್ ಮಧ್ಯೆ ನಡೆಯುತ್ತಿರುವ ವಾರ್ ಎಕ್ಸ್ಪ್ಲೋಷನ್ ಇನ್ನ ಕೂಡ ಕಂಟಿನ್ಯೂ ಆಗಿದೆ. And this being almost 227th day, according to Russian National Anti-Terrorism Committee, ಈ ಟ್ರೈನ್ ಅಥವಾ ಟ್ರಕ್ ಅಂತ ನಾವೇನ್ ಹೇಳ್ತೀವಿ, ಇದು ಟ್ಯಾಮನ್ ಪೆನಿನ್ಸುಲಾ ಇಂದ ಬರ್ತಾ ಇತ್ತು. ಸೊ ಅರೌಂಡ್ ಮಾರ್ನಿಂಗ್ 6-7 AM ಅಲ್ಲಿ ಈ ಎಕ್ಸ್ಪ್ಲೋಷನ್ ಆಗಿದೆ. ಅಂಡ್ ಆಲ್ಮೋಸ್ಟ್ 7 ಫ್ಯೂಯಲ್ ಟ್ಯಾಂಕರ್ ಬರ್ನ್ ಆಗಿ ಎಕ್ಸ್ಪ್ಲೋಡ್ ಆಗಿದೆ. ಅಂಡ್ ಇದರಿಂದ ಪಕ್ಕದಲ್ಲಿರೋ ರೋಡ್ ಕೂಡ ಬ್ರೇಕ್ ಡೌನ್ ಆಗಿ ಇಟ್ಸ್ ಬೀನ್ ಫ್ಲೋಟಿಂಗ್ ಅಂಡ್ ಅ ಲಾಟ್ ಆಫ್ ಡ್ಯಾಮೇಜ್ ಹ್ಯಾಸ್ ಬೀನ್ ಹ್ಯಾಪನ್. ಅಂಡ್ ರಷ್ಯಾದವರು ಇದು ಯುಕ್ರೇನ್ ಮಾಡಿರೋ ಆಕ್ಟ್ ಅಂತ ಹೇಳಿದ್ದಾರೆ. ಅಂಡ್ ಒನ್ ಆಫ್ ದಿ ಯುಕ್ರೇನ್ ಗವರ್ಮೆಂಟ್ ಲೀಡರ್ ಹ್ಯಾಸ್ ಸೆಡ್ ದಟ್ ದಿಸ್ ಇಸ್ ಜಸ್ಟ್ ಅ ಬಿಗಿನಿಂಗ್ ಅಂತ. ಬಟ್ ಸೋಲ್ಜರ್ ಸೈಡ್ ಇಂದ ಸಪರೇಟ್ ಸ್ಟೇಟ್ಮೆಂಟ್ ಬಂದಿದೆ ದಟ್ ವಿ ಆರ್ ನಾಟ್ ರೆಸ್ಪಾನ್ಸಿಬಲ್ ಫಾರ್ ದಿಸ್ ಎಕ್ಸ್ಪ್ಲೋಷನ್ ಅಂತ. ದ ಕ್ವೆಶನ್ ಇಸ್ ಹೂ ಡಿಡ್ ಅನ್ನೋದು ಇನ್ನ ಡೌಟ್ಫುಲ್ ಆಗಿದೆ. ಬಟ್ ದ ಡ್ಯಾಮೇಜ್ ಹ್ಯಾಸ್ ಬೀನ್ ಡನ್. ಫಾರ್ ಮೋರ್ ಅಪ್ಡೇಟ್ಸ್, ಫಾಲೋ ಅಸ್.